ಶೆಟ್ಟಿ ಅಂತೇಳಿ ಕುಂದಾಪುರದಿಂದ ಬಂದಿರೋದು. ಮೂಡುಬಿದ್ರಿ ಆಡೋಸ್ ಕಾಲೇಜಲ್ಲಿ ನಾನು ಒಬ್ಬ ಉಪನ್ಯಾಸಕನಾಗಿ ನಾಲ್ಕೂವರೆ ವರ್ಷಗಳ ಕಾಲ ಇದ್ದೆ. ಮೋದಿಕೇರಿಗೆ ಬಂದು 7 ವರ್ಷ ಆಯಿತು, ಬಹುಶಃ 7 ದಿವಸ ಆಯ್ತು ಅನ್ನೋ ಅನಿಸ್ತಾ ಇದೆ. ಅಷ್ಟು ಬೇಗನೆ 7 ವರ್ಷ ಕಳೆದೋಯ್ತು. ಸರ್ವಿಸರ್ ಪ್ರೋಗ್ರಾಮ್ ಅನ್ನ ಒಂದ್ಸಲ ಅಟೆಂಡ್ ಆಗಿದ್ದೆ. ಸುರೇಖ ಮಾರ್ಗ ಪ್ರೋಗ್ರಾಮ್ ನ ಅಟೆಂಡ್ ಆಗಬೇಕು ಅಂತೇಳಿ ಬಹಳ ಖುಷಿಯಿಂದ ಈ ಜಾಗಕ್ಕೆ ಯಾಕೆ ಬಂದಿದ್ದೀವಿ ಕೇಳಿದ್ರೆ, ನಮ್ಮ ದೇಶದ ಸ್ವಾತಂತ್ರ್ಯ ಬಂದು ಎಷ್ಟು ವರ್ಷ ಆಯ್ತು? 77 ಬಂತು, ಕರೆಕ್ಟ್ ಅಲ್ವಾ? 77 ವರ್ಷದಿಂದಲೂ ಕೂಡ ಬಡತನವನ್ನ ಹಂಗೆ ನೋಡ್ತಾ ಇದೀವಿ, ನಿರುದ್ಯೋಗವನ್ನ ಹಂಗೆ ನೋಡ್ತಾ ಇದೀವಿ. ಆದ್ರೆ ಬರೀ 27 ವರ್ಷದಿಂದ ಬಂದಿರುವಂತ ಮೋದಿಗೆ ಇವತ್ತು ಅದೆಲ್ಲದಕ್ಕೂ ಒಂದು ಪರಿಹಾರವನ್ನು ಕಂಡುಕೊಡ್ತಾ ಇದೆ. ದೊಡ್ಡ ಮಟ್ಟದ ಸಾಧನೆ ಹೋಗ್ತಾ ಇದೀವಿ, ಕಾಮಗಾರಿಗಳಿಂದ ನಿರುದ್ಯೋಗದಿಂದ ತುಂಬಾ ಜನರನ್ನ ಬಡತನ. ಯಾಕಂದ್ರೆ ಯಾರಾದ್ರೂ ಮೋದಿಗೆರಲ್ಲಿ ಏನ್ ಸಿಕ್ಕತ್ತೆ ಅಂತ ಹೇಳಿದ್ರೆ, ನಾನಂತೂ ಧೈರ್ಯವಾಗಿ ಹೇಳ್ತೀನಿ, ನನ್ನ ಮನೆ ಬಂತ ಒಂದ್ಸಲ ಬಂದು ಹೋಗಿ ಅಂತೇಳಿ, ನಮ್ಮ ಊರಿಗೆ ಒಂದ್ಸಲ ಬಂದು ಹೋಗಿ ಅಂತ. ಯಾಕಂದ್ರೆ ನಾವು ಹೇಗಿದ್ದೀವಿ ಅನ್ನೋದನ್ನ ನೋಡಿದ್ದಾರೆ, ಈಗ ಹೇಗೆ ಆಗಿದ್ದೀವಿ ಅನ್ನೋದನ್ನು ನೋಡಿದ್ದಾರೆ, ಎಷ್ಟೊಂದು ಜನರ ಜೀವನ ಬಂದಾಗಿದೆ ಅನ್ನೋದನ್ನು ಕೂಡ ನೋಡಿದ್ದಾರೆ. ನಮ್ಮ ಜೀವನದಲ್ಲಿ ನಾವೇನಾದ್ರೂ ಅನುಭವಿಸಬೇಕು ಅಂತ ಹೇಳಿದ್ರೆ, ನಮ್ಮ ಜೀವನದಲ್ಲಿ ನಾವೇನಾದ್ರೂ ಪಡ್ಕೋಬೇಕು ಅಂತ ಹೇಳಿದ್ರೆ, ಹೊರಗಡೆ ಜಾಬ್ ಮತ್ತೊಂದು ಫೀಲ್ಡ್ ಅಲ್ಲಿ ಯಾವ್ದು ಆಗಿಲ್ಲ ಅಂತ ಗೊತ್ತಾದ್ಮೇಲೆ ನಾವು ಮೋದಿಕೆರೆ ಒಳಗಡೆ ಬಂದಿದ್ದು. ಇವತ್ತು ನಮ್ಮೆಲ್ಲ ಅದು ಸಿಕ್ಕಿರೋದು ಕೂಡ ಮೋದಿಕೆರೆಯಿಂದ. ಥ್ಯಾಂಕ್ ಯು ಸೋ ಮಚ್ ಎಲ್ಲಾ ಲೀಡರ್ಸ್ ಗಳಿಗೂ ಕೂಡ ಇಂಥ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿರೋದಕ್ಕೆ. ಕೂತ್ಕೊಂಡು ಸೀರಿಯಸ್ ಆಗಿ ಕೇಳಿಸ್ಕೊಳ್ಳಿ, ಆಡಿರುವಂತ ಮಾತುಗಳನ್ನು ಕೇಳಿಸ್ಕೊಳ್ಳಿ, ಟ್ರೈನಿಂಗ್ ಕೊಟ್ಟಿರುವಂತಹ ಲೀಡರ್ಸ್ ಮಾತುಗಳನ್ನು ಕೇಳಿಸ್ಕೊಳ್ಳಿ. ನಿಮ್ಮ ಜೀವನ ನಿಮ್ ಕೈಯಲ್ಲಿ ಇದೆ, ತೀರ್ಮಾನ ನಿಮ್ದು. ಥ್ಯಾಂಕ್ ಯು ಸೋ ಮಚ್.